ವ್ಯಕ್ತಿಯು ಜೀವನ ಮಾಡಲು ಆಹಾರ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಅಗತ್ಯವಿರುವಷ್ಟು ಆಹಾರ ಸೇವನೆ ಮಾಡಿದರೆ ನಮ್ಮ ಆರೋಗ್ಯ ಎಲ್ಲಾ ದೃಷ್ಟಿಯಿಂದಲೂ ಉತ್ತಮವಾಗಿರುತ್ತದೆ. ಆದರೆ ನಾವು ಸೇವಿಸುವ ಆಹಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಮ್ಮ ದೇಹಕ್ಕೆ ತೊಂದರೆ ತಪ್ಪಿದ್ದಲ್ಲ. ಕ್ರಮಬದ್ಧವಾದ ಆಹಾರ ಶೈಲಿ ಮಾತ್ರವೇ ನಮ್ಮ ದೇಹಕ್ಕೆ ಸರಿಯಾಗುತ್ತದೆ. ಆಹಾರ ಸೇವಿಸುವುದು ಎಷ್ಟು ಮುಖ್ಯವೋ ಅಷ್ಟೇ ಅದನ್ನು ಜೀರ್ಣಗೊಳಿಸುವುದು ಅಷ್ಟೇ ಮುಖ್ಯವಾಗುತ್ತದೆ. ತಿಂದ ಆಹಾರ ಸರಿಯಾಗಿ ಜೀರ್ಣವಾಗದೇ ಇದ್ದರೆ ಸಮಸ್ಯೆಗಳು ತಪ್ಪಿದ್ದಲ್ಲ. ತಿಂದ ಆಹಾರ ಜೀರ್ಣವಾಗುವುದಕ್ಕೂ ಅದಕ್ಕೂ ಸಮಯ ಬೇಕು. ಒಮ್ಮೆಲೆ ಹೊಟ್ಟೆ ತುಂಬುವಷ್ಟು ತಿನ್ನುವುದರಿಂದ ಜೀರ್ಣಕ್ರಿಯೆಗೆ ಅಡ್ಡಿಯಾಗುತ್ತದೆ. ಆಹಾರ ಸೇವಿಸಿದ ನಂತರ ಕನಿಷ್ಠ 2 ಗಂಟೆಯಾದರೂ ಜೀರ್ಣಕ್ರಿಯೆಗೆ ಅವಕಾಶ ನೀಡಬೇಕು. ಬಾಯಿ ಚಪಲಕ್ಕಾಗಿ ತಿನ್ನುವುದರಿಂದ ಆಹಾರ ಜೀರ್ಣವಾಗದೆ ದೇಹವು ಬೊಜ್ಜಿನಂತಹ ಹಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಕೆಲವರಿಗೆ ಊಟದ ನಂತರ ಏನಾದರೂ ಆಹಾರ ಸೇವಿಸುವುದು ಚಟವಿರುತ್ತದೆ. ಅವರ ಬಾಯಿಗೆ ಸ್ವಲ್ಪ ಹೊತ್ತು ಕೂಡ ವಿಶ್ರಾಂತಿ ನೀಡಬಾರದೆಂದು ನಿರ್ಧಾರ ಮಾಡಿರುತ್ತಾರೋ ಏನೋ, ಸದಾ ತಿನ್ನುತ್ತಲೇ ಇರುತ್ತಾರೆ. ಆದರೆ ಊಟದ ನಂತರ ಮಾಡಲೇಬಾರದ ಕೆಲವು ಸಂಗತಿಗಳ ಬಗ್ಗೆ ವೈದ್ಯರು ಸದಾ ಹೇಳುತ್ತಾ ಇರುತ್ತಾರೆ. ಅದರಲ್ಲಿ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುಂಚೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ವಿಡಿಯೋ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಮೊದಲನೇದಾಗಿ ಕೆಲವರು ಊಟ ಆದ ನಂತರ ಚಹಾವನ್ನು ಕುಡಿಯುವುದು ಅಥವಾ ಧೂಮಪಾನ ಮತ್ತು ಮದ್ಯಪಾನವನ್ನು ಮಾಡುವುದನ್ನು ಮಾಡುತ್ತಾರೆ. ವೈದ್ಯರ ಪ್ರಕಾರ ಇಂತಹ ಅಭ್ಯಾಸಗಳನ್ನು ರೂಢಿ ಮಾಡಿಕೊಳ್ಳಬಾರದಂತೆ. ಹೌದು, ಚಹಾ ಆಸಿಡಿಟಿಯನ್ನು ಮಾಡುವುದರಿಂದ ಊಟ ಮಾಡಿದ ತಕ್ಷಣವೇ ಚಹಾ ಸೇವನೆ ಮಾಡುವುದು ಉತ್ತಮವಲ್ಲವಂತೆ. ಇನ್ನು ಧೂಮಪಾನವನ್ನು ಯಾವುದೇ ಸಮಯದಲ್ಲಿ ಮಾಡಿದರೂ ಕೂಡ ಹಾನಿಯಾಗುತ್ತದೆ. ಆದರೆ ಊಟ ಆದ ನಂತರ ಧೂಮಪಾನವನ್ನು ಮಾಡುವುದು ದೇಹದ ಆರೋಗ್ಯಕ್ಕೆ ಮತ್ತಷ್ಟು ಹಾನಿಯಾಗಬಲ್ಲದು. ಊಟವಾದ ಮೇಲೆ ಸೇದುವ ಒಂದು ಸಿಗರೇಟ್ ಬೇರೆ ಸಮಯದಲ್ಲಿ 10 ಸಿಗರೇಟ್ ಸೇದಿದರೆ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತದೆಯೋ ಅಷ್ಟೇ ಪರಿಣಾಮ ಈ ಊಟ ಆದ ಮೇಲೆ ಒಂದೇ ಸಿಗರೇಟ್ ಸೇದಿದರೂ ಕೂಡ ಅಷ್ಟು ಆರೋಗ್ಯದ ಮೇಲೆ ಹಾನಿಯನ್ನು ಉಂಟು ಮಾಡುತ್ತದೆ. ಮತ್ತು ಇನ್ನು ಊಟ ಆದ ಮೇಲೆ ಸ್ನಾನವನ್ನು ಮಾಡಬಾರದಂತೆ. ಹೌದು, ಊಟ ಮಾಡಿದ ತಕ್ಷಣ ಸ್ನಾನ ಮಾಡುವುದರಿಂದ ಜೀರ್ಣಕ್ರಿಯೆ ಕುಂಠಿತಗೊಳ್ಳುತ್ತದೆ. ಆದ್ದರಿಂದ ಊಟವಾದ ತಕ್ಷಣ ಸ್ನಾನ ಮಾಡಬಾರದು ಮತ್ತು ಹಣ್ಣುಗಳನ್ನು ಕೂಡ ಸೇವನೆ ಮಾಡಬಾರದು. ಹೌದು, ಊಟವಾದ ತಕ್ಷಣ ಹಣ್ಣು ತಿನ್ನುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು ಎಂಬುದು ಹಲವರ ಭಾವನೆ. ಆದರೆ ಸತ್ಯವೇ ಬೇರೆ. ಊಟ ಆದ 2 ಗಂಟೆಗಳ ನಂತರ ಅಥವಾ ಊಟದ 1 ಗಂಟೆ ಮುಂಚೆ ಹಣ್ಣನ್ನು ಸೇವನೆ ಮಾಡುವುದು ಬಹಳ ಒಳ್ಳೆಯದು. ಮತ್ತು ಊಟ ಆದ ತಕ್ಷಣ ಯಾವುದೇ ಕಾರಣಕ್ಕೂ ನಿದ್ದೆಯನ್ನು ಮಾಡಬಾರದು. ಹೌದು, ಕೆಲವರು ಊಟ ಆಗಿ ಕೈ ತೊಳೆದ ನಂತರವೇ ಹಾಸಿಗೆ ಮೇಲೆ ಹೋಗಿ ಬಿದ್ದು ಬಿಡುತ್ತಾರೆ. ಆದರೆ ಅದು ತೀರಾ ಕೆಟ್ಟ ಅಭ್ಯಾಸ ಎಂದು ವೈದ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಮನುಷ್ಯನ ದೇಹಕ್ಕೆ ಅಗತ್ಯವಿರುವಷ್ಟೇ ನಿದ್ದೆ ಬೇಕು ನಿಜ, ಆದರೆ ನಿದ್ದೆ ಮಾಡುವುದಕ್ಕೂ ಸಮಯವಿದೆ. ಊಟ ಆದ ನಂತರ ಕನಿಷ್ಠ 2 ಗಂಟೆಯಾದರೂ ನಿದ್ದೆ ಮಾಡಬಾರದು ಮತ್ತು ಕುಳಿತಲ್ಲೇ ಕುಳಿತುಕೊಳ್ಳಬಾರದು. ತಿಂದಿದ್ದು ಜೀರ್ಣವಾಗಬೇಕೆಂದರೆ ದೈಹಿಕ ಚಟುವಟಿಕೆ ಅಗತ್ಯ. ಆದ್ದರಿಂದ ಊಟ ಆದ ತಕ್ಷಣ ಸ್ವಲ್ಪ ನಡೆಯುವುದು ಅಥವಾ ಏನಾದರೂ ಕೆಲಸ ಮಾಡುವುದು ಒಳ್ಳೆಯದು. ಇದು ಜೀರ್ಣಕ್ರಿಯೆಗೂ ಕೂಡ ಸಹಾಯವಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಊಟ ಆದ ತಕ್ಷಣ ನಿಮಗೂ ಇಂಥ ಯಾವುದಾದ್ರೂ ಒಂದು ಅಭ್ಯಾಸವಿದ್ರೆ ಈಗಲೇ ಬಿಡಲು ಪ್ರಯತ್ನ ಪಡಿ. ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ವಾಟ್ಸ್ಆಪ್ ಗ್ರೂಪಿನಲ್ಲಿ ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ಆರೋಗ್ಯದ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.